ಶೋಕಿಗೆ ತಿರುಬೋಕಿಗೆ ತೇಜ್ ಹತ್ತದೋನಲ್ಲ. ಗತ್ತಿಗೆ ಗಾಂಭೀರ್ಯಕ್ಕೆ ಗಜಗಾಂಭೀರ್ಯಕ್ಕೆ ಸ್ಟೇಜ್ ಹತ್ತದೋನು ಪುತ್ರ, ಭೂಮಿ ಪುತ್ರ. ಚಿತ್ರ ನಟರು ಹೇಳುತ್ತಾರೆ ನಮ್ಮನ್ನು ಬೆಂಬಲಿಸಿ ಅಂತ. ಕಾರಣ ಅವರ ಲಾಭಕ್ಕಾಗಿ. ಕ್ರಿಕೆಟ್ ಆಡುವ ಕ್ರಿಕೆಟಿಗರು ಹೇಳುತ್ತಾರೆ ನಮ್ಮನ್ನು ಬೆಂಬಲಿಸಿ ಅಂತ. ಕಾರಣ ಅವರ ಲಾಭಕ್ಕಾಗಿ. ಭ್ರಷ್ಟ ರಾಜಕಾರಣಿಗಳು ಹೇಳುತ್ತಾರೆ ನಮ್ಮನ್ನು ಬೆಂಬಲಿಸಿ ಅಂತ. ಕಾರಣ ಅವರು ಅವರ ಲಾಭಕ್ಕಾಗಿ. ಬಟ್ ನಮ್ಮನ್ನು ಬೆಂಬಲಿಸದೇ ಇರಿ, ಗಡಿಯಲ್ಲಿ ನಿಂತು ನಿಮ್ಮನ್ನ ಕಾಯುತ್ತೇವೆ ಅಂತ ಹೇಳುತ್ತಾರೆ ನನ್ನ ರಾಷ್ಟ್ರದ ಸೈನಿಕರು. ಅದೇ ರೀತಿ ನಮ್ಮನ್ನು ಬೆಂಬಲಿಸದೇ ಇರಿ, ಬೆಂಬಲ ಬೆಲೆ ಕೊಡದೇ ಇರಿ. ಗಡಿಯಲ್ಲಿ ನಿಂತು ಸೈನಿಕರು ಕಾದರೆ ಗಡಿ ಒಳಗಡೆ ನಿಂತು ಇಡೀ ದೇಶದ ಬೆನ್ನೆಲುಬಾಗಿ ದೇಶ ಕಾಯುತ್ತೇನೆ ಅಂತ ಹೇಳುತ್ತಾರೆ ನನ್ನ ರೈತ ಕುಲ. ಅಂತ ರೈತ ಕುಲವೇ ಇವತ್ತು ಆತ್ಮಹತ್ಯೆ. ಕರ್ನಾಟಕ ರಾಜ್ಯದ ಮೂಲೆ ಮೂಲೆಗಳಲ್ಲಿ ಮೇಲಿಂದ ಮೇಲೆ ನಡೆಯುತ್ತಿದೆ ನನ್ನ ರೈತರ ಆತ್ಮಹತ್ಯೆ. ವಿಧಾನಸೌಧದ ಎದುರು ವಿಷ ಸೇವಿಸಿ ಸತ್ತ ರೈತ. ಬೆಳೆದ ಬೆಲೆಗೆ ಬೆಂಬಲ ಬೆಲೆ ಸಿಗದ ಕಾರಣ ನೇಣು ಹಾಕಿಕೊಂಡು ಸತ್ತ ರೈತ. ಕಿತ್ತು ತಿನ್ನುವ ಬಡತನದ ಮಧ್ಯೆ ಸಾಲ ಹೆಚ್ಚಾಗಿ ಕೆರೆ ಬಾವಿಗೆ ಹಾರಿ ಪ್ರಾಣ ಬಿಟ್ಟ ರೈತ. ಇಂತಹ ಆತ್ಮಹತ್ಯೆಗಳಿಗೆಲ್ಲ ಅಂತ್ಯ ಹಾಡಬೇಕಾದರೆ ನನ್ನ ರೈತ ಕುಲವೇ ಎಚ್ಚೆತ್ತುಕೊಂಡು ಜಾಗೃತದ ಗಂಟೆ ಬಾರಿಸಬೇಕು. ಒಗ್ಗಟ್ಟನ್ನು ಒಡೆದು ಆಳುವ ಕುತಂತ್ರಾಧಿಕಾರಿಗಳ ಒಡಲನ್ನು ಸೀಳಬೇಕು. ಬಟ್ ಸೀಳಿದರು ಮಾತ್ರ ರಕ್ತ ಬರಬಾರದು. ಅದು ಹೇಗೆಂದರೆ ಅನ್ಯಾಯಕ್ಕೆ ನ್ಯಾಯದ ಪಾಠ ಕಲಿಸಬೇಕು, ಅಧರ್ಮಕ್ಕೆ ಧರ್ಮದ ಪಾಠ ಕಲಿಸಬೇಕು, ಭ್ರಷ್ಟ ರಾಜಕಾರಣಿಗಳಿಗೆ ಸೋಲಿನ ಪಾಠ ಕಲಿಸಬೇಕು, ಕೆಟ್ಟ ಅಧಿಕಾರಿಗಳಿಗೆ ದಿಟ್ಟತನದ ಪಾಠ ಕಲಿಸಬೇಕು. ಅಂದಾಗ ಮಾತ್ರ ಕಡಿಮೆ ಆಗುವುದು ನನ್ನ ರೈತ ಸಮುದಾಯದ ಮೇಲಿನ ದೌರ್ಜನ್ಯ. ಮೂರ್ಖ ಧರ್ಮದ ಸಾಲೆಯಲ್ಲಿ ತಿರಕನೋರ್ವ ಕನಸು ಕಂಡಂತೆ ಕನಸು ಕಾಣಬೇಡ ಶಿವರಾಮ, ನನಸಾಗುವುದಿಲ್ಲ. ಹುಚ್ಚುಂತರ ಕವಿ ಕಾಣುವ ಕಲ್ಪನೆ ಕನಸು ನನ್ನದಲ್ಲೇ ಜಯ.
ಕಾಣುವ ಹೋರಾಟದ ಕನಸು. ಹೋರಾಟ ಸ್ವಾತಂತ್ರ್ಯಕ್ಕಾಗಿ ಕಾಂತಿವೀರ ಸಂಗೊಳ್ಳಿ ರಾಯಣ್ಣ ಮಾಡಿದ ಹೋರಾಟ ಇತಿಹಾಸದ ಪುಟವಾಗಿ ಚಿತ್ರಕಥೆಯಾಗಿ ಹೊರಹೊಮ್ಮಿತು. ಕಿತ್ತೂರ ರಾಣಿ ಚೆನ್ನಮ್ಮ ಮಾಡಿದ ಹೋರಾಟ ಓದುವ ಮಕ್ಕಳ ಪಾಠವಾಗಿ ಹೊರಹೊಮ್ಮಿತು. ಆದರೆ ರೈತರ ಉದ್ಧಾರಕ್ಕಾಗಿ ನೀನು ಮಾಡುವ ಹೋರಾಟ ಯಾವ ಚರಿತ್ರೆಗೆ ಸೇರುವುದು ಶಿವರಾಮ? ಯಾವ ಗ್ರಂಥವಾಗಿ ಹೊರಹೊಮ್ಮುವುದು? ಈ ರೈತ ನೆಟ್ಟ ಗಿಡ ಮರಗಳೇ ಚರಿತ್ರೆಯನ್ನು ಹಾಡಿ ಹೊಗಳುತ್ತಿರುವಾಗ ನಮಗೇಕೆ ಬೇಕೋ ನಮ್ಮದೇ ಆದ ಚರಿತ್ರೆ, ಗ್ರಂಥ, ಪಾಂಡಿತ್ಯ. ನೇಗಿಲ ಹಿಡಿದು ಹೊಳದುಲು ಆಡುತ್ತಾ ಉಳ್ಳುವ ಯೋಗಿಯನ್ನೋಡೆಂದು ಯಾವತ್ತೂ ಹಾಡಿ ಹೊಗಳಿಲ್ವೇನೋ ನಮ್ಮ ರಾಷ್ಟ್ರ ಕವಿ ಕುವೆಂಪು. ಆ ರಾಷ್ಟ್ರಕವಿ ಹೇಳಿದ್ದು ನಿಜ. ಆದರೆ ಭೂಮಿಯನ್ನು ಉಳುವುದನ್ನು ಬಿಟ್ಟು ಹೋರಾಟ ಮಾಡುವುದು ನಿನಗೇಕೋ ಬಚ್ಚೆ? ಹಾಗಾದರೆ ಪ್ರಾಮಾಣಿಕ ರಾಜಕಾರಣಿಗಳಿಗೆ ಮುಖಕ್ಕೆ ಮಸಿ ಬಡಿದು ಭ್ರಷ್ಟಾಚಾರದ ರಾಜಕೀಯ ಮಾಡೋ ನೀಚ ಬುದ್ಧಿ ನಿನಗ್ಯಾಕ್ಲೇ ಲುಚ್ಚ? ಏ ಶಿವರಾಮ, ಉತ್ತರಕ್ಕೆ ಪ್ರತಿ ಉತ್ತರ ನೀಡಿ ಪ್ರಭಾವಿಯಾಗಲು ಸಾಧ್ಯವಿಲ್ಲ. ನಾನು ಕೊಡುವ ಕೋಟಿ ಕೋಟಿ ಹಣವನ್ನು ತೆಗೆದುಕೊಂಡು ನೀನು ಮಾಡುತ್ತಾ ಬಂದಿರುವ ಹೋರಾಟಕ್ಕೆ ಅಂತ್ಯ ಹಾಡು. ಈ ಕೊಡುವ ಎಂಜಲು ಕಾಸಿಗೆ ಕೈ ಚಾಚಿ ರೈತ ಹೋರಾಟಕ್ಕೆ ಅಂತ್ಯ ಹಾಡಲು ನನಗೆ ಕೊಟ್ಟಿಲ್ಲ. ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷನ ಸ್ಥಾನ. ಸತತ ಪ್ರಯತ್ನದಿಂದ ಜೀವನವೇ ಒಂದು ಹೋರಾಟವೆಂದು ಮುನ್ನುಗ್ಗಿ ಬದುಕುತ್ತೇನೆ ಹೊರತು ನೀ ಕೊಡುವ ಲಂಚಕ್ಕೆ ಕೈ ಒಡ್ಡುವ ದಡ್ಡ ನಾನಲ್ಲ. ದುಡ್ಡು ತೆಗೆದುಕೊಂಡವರೆಲ್ಲ ದಡ್ಡರಾಗಿಲ್ಲ ಶಿವರಾಮ. ದುಡ್ಡಿನಿಂದಲೇ ದೊಡ್ಡವರಾಗಿ ದರ್ಪದಿಂದ ಮೆರೆಯುತ್ತಿದ್ದಾರೆ. ನನ್ನನ್ನು ನಂಬಿದ ರೈತರ ಆತ್ಮವನ್ನು ಕೊರಗಿಸಿ ಆತ್ಮಹತ್ಯೆಗಳಿಗೆ ಎಡೆ ಮಾಡಿಕೊಟ್ಟು ದುಷ್ಟನಂತೆ ವರ್ತಿಸಿ ಶಿಷ್ಟನಂತೆ ಸುಖ ಜೀವನ ಸಾಗಿಸುವಷ್ಟು ಕ್ರೂರ ಮೃಗ ನಾನಲ್ಲ ಜಯ. ರೈತ ಮನತನದಲ್ಲಿ ಹುಟ್ಟಿ ಬೆಳೆದ ಮಾನವಂತರ ಮಗ. ಮಾನವಂತವರ ಮಗ. ಮಾನವಂತವರ ಮಗನೆಂದು ಪ್ರಾಣವತ್ತೆ ಇಟ್ಟು ಹೋರಾಟ ಮಾಡುವ ನಿನ್ನಂತ ಸೆಂಡರೆಲ್ಲ ಕೋಣಕ್ಕಿಂತ ಕಡೆಯಾಗಿ ಕೋಣಕ್ಕಿಂತ ಕಡೆಯಾಗಿ ಹೋಗಿದ್ದಾರೆ. ಇಷ್ಟರ ಮೇಲೆ ಮುಂದಿನ ವಿಚಾರ ನಿನಗೆ ಬಿಟ್ಟಿಕೊಟ್ಟಿದ್ದು. ಏಕೆಂದರೆ ಎಷ್ಟೇ ಆದರೂ ನೀನು ನಮ್ಮ ಸೋದರತ್ತೆ ಮಗ ಅಂತ ತಿಳಿಸಿ ಹೇಳುತ್ತಿದ್ದೇನೆ. ಸೋದರತ್ತೆ? ಯಾವ ಸೋದರತ್ತೆ, ಯಾವ ಮಗ? ಏನು ಹೇಳುತ್ತಿರುವೆ ಜಯ? ನಿನ್ನ ಅಕ್ಕನನ್ನು ನನಗೆ ಮದುವೆ ಮಾಡಿಕೊಡುತ್ತೇನೆಂದು ನಿಶ್ಚಯ ಮಾಡಿ ಕೊಟ್ಟ ಮಾತನ್ನೇ ಬೇಲಿಗೆಸಿದು ಆ ಬೇಲಿಗೆ ಯಾವಾಗ ಬೆಂಕಿ ಹಚ್ಚಿದಿರೋ ಆವಾಗಲೇ ಕತ್ತರಿಸಿ ಹೋಯಿತು ನಮ್ಮ ಕರುಳು ಬಳ್ಳಿಯ ಸಂಬಂಧ. ಶಿವರಾಮ, ಕನ್ಯಾರ್ಥ ಆಗದ ಮಾತ್ರಕ್ಕೆ ಕರುಳು ಬಳ್ಳಿ ಕತ್ತರಿಸಿದೆಂದು ಭಾವಿಸಬೇಡ. ಕೊಟ್ಟ ಮಾತು ತಪ್ಪಿದ ಮಾತ್ರಕ್ಕೆ ರಕ್ತ ಸಂಬಂಧ ಬೇರ್ಪಟ್ಟಿತೆಂದು ಭಾವಿಸಬೇಡ. ಹಿಂದಿನ ನೋವುಗಳು ಏನೇ ಇದ್ದರೂ ನೀನು ನಮ್ಮವನೇ ಎಂಬುದನ್ನು ಮಾತ್ರ ಮರೆಯಬೇಡ. ನಮ್ಮವನು ನಮ್ಮವನು ಎಂದು ಪ್ರೀತಿಯಿಂದ ಹೇಳಿಕೊಳ್ಳುತ್ತಿದ್ದ ನಿನ್ನ ಅಕ್ಕ ಜಯಶ್ರೀ
ಮುರಿದ ಸುದ್ದಿ ಕೇಳಿ ಯಾವಾಗ ವಿಷ ಸೇವಿಸಿ ಪ್ರಾಣ ಬಿಟ್ಟಳು ಆವಾಗಲೇ ನಿಶಬ್ದವಾಯಿತು ನಮ್ಮ ಋಣಾನುಬಂಧ. ಎಷ್ಟೇ ಅರ್ಥಿಸಿ ಹೇಳಿದರು ತಿಳಿದುಕೊಳ್ಳುವ ಶಕ್ತಿ ನಿನಗಿಲ್ಲವೆಂದ ಮೇಲೆ ತಿಳಿ ಹೇಳುವ ಶಾಂತಿ ವ್ಯಕ್ತಿ ನನಗೂ ಬೇಕಾಗಿಲ್ಲ. ಬಾರೋ ಬಾ, ನನ್ನ ವಿರುದ್ಧ ಹೋರಾಟ ಮಾಡಲು ಗಂಡಸಾಗಿ ಮುಂದಕ್ಕೆ. ಸಾಧ್ಯದಲ್ಲಿ ಬರ್ತೇನೆ ಮಗನೇ, ಕಾಯ್ದು ನೋಡು. ಈ ಶಿವರಾಮ ಮನಸ್ಸು ಮಾಡಿದರೆ ಸ್ನೇಹಕ್ಕೂ ಬದ್ಧ, ಸಮರಕ್ಕೂ ಸಿದ್ಧ. ಸ್ನೇಹಕ್ಕೂ ಸಿದ್ಧ, ಸಮರಕ್ಕೂ ಸಿದ್ಧ. ಶಿವ್ಯ, ನನ್ನೆದುರಿಗೆ ತೊಡೆ ತಟ್ಟಿ ಮಾತನಾಡಿದೆ ಎಂದ ಮೇಲೆ ಇಲ್ಲಿಗೆ ಹತ್ತಿತು ಈ ಜೈರಾಜನ ಮರಕ್ಕೆ ಬೆಂಕಿ. ಇನ್ನು ಮುಂದೆ ನಿನ್ನ ಪಾಲಿಗಾಗುವೆ ಯಮ ಕಿಂಕರ. ಬಹಳ ಎಚ್ಚರದಿಂದ ಮುಂದುವರಿಯಲಿ ನಿನ್ನ ಹೋರಾಟ. ಮುಂದೆ ನಿನಗೆ ಕಾದಿದೆ ಪ್ರಾಣ ಸಂಕಟ. ನಾವು ರೈತರು, ರಾಷ್ಟ್ರದ ಬೆನ್ನೆಲುಬು. ನಿನ್ನಂತ ಬೆದರಿಕೆಗೆ ಹೆದರುವ ಇಲ್ಲಿ ನಾವಲ್ಲ. ಪ್ರಾಣ ಸಂಕಟದಿಂದ ನರಳುವ ಇಲ್ಲಿ ನಾನಲ್ಲಲೆ ಜಯ, ಸಮರಕ್ಕೆ ಸಿದ್ಧನಾಗಿ ನಿಂತ ರೈತ ಹುಲಿ. ಹೋಗ್ಲೇ ಹೋಗು, ಅದೇನು ಹರ್ಕೊಂತಿ ಹರ್ಕೊ ಹೋಗು. ಜಮೀನ್ದಾರರಿಗೆ ನಮಸ್ಕಾರ. ಬಾ ನೀತಿವಂತ, ಮನೆಯವರೆಲ್ಲ ಕ್ಷೇಮವಾಗಿದ್ದಾರೆ ತಾನೇ? ಕ್ಷೇಮವಾಗಿದ್ದಾರೆ ಜಮೀನ್ದಾರ್ರೆ, ತಾವೇಗಿದ್ದೀರಾ? ನನಗೇನಾಗಿದೆ ನೀತಿವಂತ, ನಮ್ಮವ್ವ ಮಾಡೋ ಬಿಳಿ ರೊಟ್ಟಿ ತಿಂದು ಗಟ್ಟಿ ಮುಟ್ಟಾಗಿದ್ದೀನಿ. ಹಾ, ಅಂದಾಗೆ ನನ್ನ ಬಳಿ ಏನಾದರೂ ಕೆಲಸವಿತ್ತೇನು? ಹೌದು ಜಮೀನ್ದಾರ್ರೆ, ಬಹಳ ಮುಖ್ಯವಾದ ವಿಷಯ ಮಾತಾಡಬೇಕಾಯ್ತು ನಿಮ್ಮ ಜೊತೆ. ಏನು ವಿಷಯ ಅಂತ ಮಾತಾಡು ನೀತಿವಂತ. ಅಂದರೆ ನಮ್ಮ ತಂಗಿ ಭೂಮಿಕಾಳ ಮದುವೆ ವಿಷಯ ಎತ್ತಿದಾಗ ನಿಮ್ಮ ಹೆಸರು ಹೇಳಿದ್ಲು. ಅದಕ್ಕೆ ನಿಮ್ಮನ್ನು ಒಂದು ಮಾತು ಕೇಳಬೇಕೆಂದು ಬಂದೆ. ಕೇಳೋದೇನು ಬಂತು ನೀತಿವಂತ? ನಿಮ್ಮ ಮನೆಯವರೆಲ್ಲ ಒಪ್ಪಿದರೆ ಮುಂದೆ ನಡೆಯೋದೇ ನಮ್ಮ ಮದುವೆ. ಆಯಿತು, ನಮ್ಮ ಒಪ್ಪಿಗೆ ಇದ್ದೇ ಇದೆ. ಆದಷ್ಟು ಬೇಗ ಮದುವೆ ನಿಶ್ಚಯ ಮಾಡೋಣ. ನಾನು ಹೋಗಿ ಬಿಡ್ತೀನಿ ಜಮೀನ್ದಾರ್ರೆ. ಸರಿ, ಹೋಗಿ ಬಾ ನೀತಿವಂತ. ಹೆಸರಿಗೆ ತಕ್ಕಂತೆ ಇವನೊಬ್ಬ ನೀತಿವಂತನೇ ನಿಜ. ಏಕೆಂದರೆ ತನ್ನ ತಂಗಿಯ ಬಯಕೆಗೆ ಎದುರಾಗದೆ ನೇರವಾಗಿ ನಮ್ಮ ಅರಮನೆಗೆ ಬಂದು ಸರಳ ಸ್ವಭಾವದಿಂದಲೇ ನನ್ನ ಗೊಂದಲವನ್ನು ಬಗೆಹರಿಸಿ ಹೋದ ಅಂದ ಮೇಲೆ ಆಸ್ತಿ ಅಂತಸ್ತಿಲ್ಲದಿದ್ದರೂ ಗುಣದಲ್ಲಿ ಇವನು ಬಹುದೊಡ್ಡ ಶ್ರೀಮಂತ. ಇಂಥವರು ಇಂದಿನ ಈ ಜಗದಲ್ಲಿ ಸಿಗುವುದು ಬಲು ಅಪರೂಪ. ಕೃಷ್ಣಪ್ಪನವ್ರೆ, ಇಷ್ಟೊಂದು ಅವಸರದಿಂದ ನನ್ನನ್ನು ಇಲ್ಲಿಗೆ ಕರ್ಕೊಂಡು ಬಂದ್ರಿ? ನೋಡುವ ತಂಗಿ, ನಿನಗೊಂದು ಪರ್ಸನಲ್ ಆಗಿ ಗಿಫ್ಟ್ ಕೊಟ್ಟು ಕಳ್ಸ್ಯಾರ ನಮ್ಮ ಅಜಿತ್ ಸಾವ್ಕಾರ. ಅದಕ್ಕೆ ಮಾತಾಡಿ ಕೊಟ್ಟು ಹೋಗ್ಬೇಕಂತ ಈ ದಾರಿ ಕರ್ಕೊಂಬಂದ ನೋಡುವ. ಕೃಷ್ಣಪ್ಪನವ್ರೆ, ಇದೆಂತ ವಿಚಿತ್ರ ಮಾತನಾಡ್ತಿದ್ದೀರಾ? ನಿಮ್ಮ ಆದಿ ಸಾವುಕಾರರು ನನಗೆ ಗಿಫ್ಟ್ ಕೊಡಬೇಕು, ಕಾರಣವಾದ್ರೂ ಏನು? ಕಾರಣ ಐತವ ತಂಗಿ, ಕಾರಣ ಇಲ್ಲದ ಕಾಣಿಕ ಕೊಡಕ್ ಬರಂಗಿಲ್ಲ, ಊರ್ನಿಲ್ಲದ ಬ್ಯಾಳಿ ಹೋಳಿಗೆ ಮಾಡಕ್ ಬರಂಗಿಲ್ಲ. ಕಾರಣ ಇದ್ದಲೇ ಕೊಟ್ಟಾರವ ಡೈಮಂಡ್ ನೆಕ್ಲೆಸ್. ನೋಡುವ ಇಲ್ಲಿ ನೋಡ. ಹೀಗೆ ಹುಚ್ಚರ ಥರ ಮಾತನಾಡ್ತಿದ್ದೀರಾ? ಈ ಡೈಮಂಡ್ ನೆಕ್ಲೆಸ್ ಕೊಡೋದಕ್ಕೆ ನಿಮ್ಮ ಆದಿ ಸಾವುಕಾರಿಗೆ ಹುಚ್ಚಿಡ್ದಿದ್ಯಾ? ಅದೇನಂತ ಬಿಡಿಸಿ ಹೇಳಿ. ನೋಡುವ ತಂಗಿ, ನಮ್ಮ ಆದಿ ಸಾವುಕಾರ ನಿನ್ನ ಪ್ರೀತಿ ಮಾಡಂತಾರ.
ಪ್ರೀತಿ ಮಾಡೋ ಅದಕ್ಕೆ ಮೊದಲನೇ ಕಾಣಿಕೆ ಅಂತ ಕೊಟ್ಟರವ ತಗೋರ್ವ ಇದನ್ನೇ. ಅಲ್ಲ, ಈ ಬಂಗಾರದ ಡೈಮಂಡ್ ನೆಕ್ಲೆಸ್ಗೋಸ್ಕರ ಪ್ರೀತಿ ಮಾಡು ಅಂತ ಹೇಳ್ತೀಯೇನೋ? ನೋಡುವ, ನಮ್ಮ ಆದಿ ಸಾವುಕಾರ ನಿನಗೆ ಹೇಳಂದಿದ್ದ ಹೇಳಿದ್ದ, ಇನ್ನು ಮುಂದೆ ನಿನಗೆ ಬಿಟ್ಟಿದ್ದ. ಯಾಕಂದ್ರೆ ಬೇಕಾದ್ರೆ ಇದು ಮಾಡ್ತೋರ್ವ ಅದನ್ನೇ. ನೋಡು, ಪ್ರೀತಿ ಪ್ರೇಮದ ನನಗೆಲ್ಲ ಬೇಕಾಗಿಲ್ಲ. ಸುಮ್ಮನೆ ಬಿಸಾಕಿರೋ ನೆಕ್ಲೆಸ್ ತೆಗೆದುಕೊಂಡು ಹೋಗಿ ನಿಮ್ಮ ಆದಿ ಸಾವುಕಾರಿ ಕೊಡು. ನಿನಗ ಮನಸ್ಸಿಲ್ಲಂದು ಬರೋಕ ನನಗೇನ ನಿನ್ನ ಒತ್ತಾಯ ಮಾಡಿಬಿಟ್ಟು ಹರಕತ್ ಬಿದ್ದಿಲ್ವ? ನಮ್ಮ ಆದಿ ಸಾವುಕಾರ ಈ ಕಡೆನೇ ಬರಾಕಂತಾರ. ಇನ್ನ ನಿನಗೆ ಬಿಟ್ಟಿದ್ದು ಅವ್ರಿಗೆ ಬಿಟ್ಟಿದ್ದು. ಯಾಕಂದ್ರೆ ನೀನು ಆಕಾಶ ನೋಡಕ್ಕೆ, ಅವರು ಭೂಮಿ ನೋಡೋರಕ್ಕಾರ. ನಿಮ್ಮಿಬ್ಬರ ಮಧ್ಯೆ ಗುದ್ದಾಟ ಪುನಗದ ನಾಯನ ಇರೋದಿಲ್ಲ. ಹೋಗಿ ಕಾರ್ನ್ಯಾಗ ಕುಂದ್ರತನ, ಕಾರ್ನ್ಯಾಗ ಆ ಕಡೆ. ಬಾವಾರೋ ಬಾರೋ ರಣಧೀರ, ಬಾವಾರೋ ಪ್ರೀತಿಯ ಸರದಾರ, ಬಾಯಂದರೆ ಬಂದಿಳಿಯುವ ಶೂರ, ನೀ ಬಂದರೆ ದಿಗ್ವಿಜಯದ ಹಾರ. ಯಾಕೆ ಭೂಮಿಕಾ, ಈ ನಿನ್ನನ್ನೆಲ್ಲ ಕೊಟ್ಟ ಪ್ರೀತಿ ಕಾಣಿಕೆ ನಿನ್ನ ಮನಸ್ಸಿಗೆ ಬೇಡವಾಯಿತೆ? ಬೇಡವಾಗಿದ್ದಕ್ಕೆ ಹೇಳ್ತಾ ಇರೋದು. ಅಲ್ಲ, ಕಾಣಿಕೆ ಕೊಡೋದಕ್ಕೆ ನೀನ್ ಯಾರು? ಅದನ್ನ ತೆಗೆದುಕೊಳ್ಳೋದಕ್ಕಾದ್ರೂ ನಾನ್ಯಾರು? ಪ್ರೀತಿಯ ಕಾಣಿಕೆ ಕೊಡಲು ಇಚ್ಛೆ ಪಟ್ಟ ನಾನು ನಿನ್ನನ್ನು ಪ್ರೀತಿಸುತ್ತಿರುವ ಪ್ರೇಮಲೋಕದ ಕನಸುಗಾರ. ಅದಕ್ಕೆ ನೀನು ಹೃದಯದ ಬಾಗಿಲು ತೆರೆದರೆ ನಾ ಉಡಬಡಿಸುವೆ ಪ್ರೀತಿ ಭಾವಗಳ ಸವಿಸಾರ. ನೋಡು, ನನಗೆ ಪ್ರೀತಿ ಪ್ರೇಮ ಇಲ್ಲ, ಇಷ್ಟ ಇಲ್ಲ. ಸುಮ್ಮನೆ ಫೋರ್ಸ್ ಮಾಡಬೇಡ ಆದಿ, ಸುಮ್ಮನೆ ಹೊರಟೋಗು. ಪ್ರೀತಿ ಎಂಬುದು ಒತ್ತಾಯದಿಂದ ಪಡೆಯೋದಲ್ಲ ಭೂಮಿಕಾ, ತನ್ನಿಂದ ತಾನಾಗೆ ಹೃದಯದಿಂದ ಹೊರತು ಹೊರಹೊಮ್ಮಿದಾಗಲೇ ನಿಜವಾದ ಪ್ರೀತಿ, ನಿಜ ಮನಸ್ಸಿನ ಪ್ರೀತಿ. ಏನೇನೇನು ನಿಜ ಮನಸ್ಸಿನ ಪ್ರೀತಿ? ಅಲ್ಲ, ಪ್ರೀತಿ ಹೆಸರಿನಲ್ಲಿ ಹೆಣ್ಣನ್ನು ಮೋಡಿ ಮಾಡಿ ದಾಹ ತೀರಿಸಿಕೊಳ್ಳುವ ನಿಮ್ಮ ಕಾಮಂದರ ಮನಸ್ಸಿನಲ್ಲಿ ನಿಜ ಪ್ರೀತಿ ಅಲ್ಲ. ಎಷ್ಟು ಜನರ ಭವಿಷ್ಯ ಹಾಳು ಮಾಡ್ಬೇಕಂತ ಮಾಡಿದೀಯ? ಮದುವೆ ಆಗುತ್ತೇನೆ ಅಂತ ನಂಬಿಸಿ ಹಣವನ್ನ, ದೇಹವನ್ನ, ಸುಖವನ್ನ ಉಂಡು ಮೋಸ ಮಾಡುವುದು ನಿಮ್ಮಂತ ಗಂಡಸರ ನಿಜವಾದ ಪ್ರೀತಿ. ಈ ಸಮಾಜದಲ್ಲಿ ನಿಮ್ಮ ಹೇಸಿ ಗಂಡಸರು ಮಾಡ್ತಾ ಇರೋದು ಇದೇ ನಿಜವಾದ ಪ್ರೀತಿ. ಹೇಸಿ ಪುರುಷರ ಪ್ರೇಮ ಲೀಲೆ ಅಷ್ಟೇ ಯಾಕೆ ಭೂಮಿಕಾ, ಹೊಲಸು ಸ್ತ್ರೀಯರ ಪ್ರೀತಿ ಪವಾಡಗಳು ಎಷ್ಟಿಲ್ಲ. ತವರು ಮನೆಯಲ್ಲಿದ್ದಾಗ ಒಬ್ಬನನ್ನು ಪ್ರೀತಿಸಿ ಗಂಡನ ಮನೆಗೆ ಹೆಜ್ಜೆ ಇಟ್ಟು ಹಬ್ಬಕ್ಕೆ ಎಂದು ಊರಿಗೆ ಬಂದಾಗ ಭೇಟಿ ಕೊಡುವ ಹೆಂಗಸರು ಎಷ್ಟಿಲ್ಲ. ಈ ನಿನ್ನ ಪ್ರೇಮಲೋಕದಲ್ಲಿ ಪ್ರಿಯತನ ಭೇಟೆಗೆಂದು ಬಸ್ಸಿನಲ್ಲೇ ಪ್ರಯಾಣ ಮಾಡುತ್ತಿರುವಾಗ ಪಕ್ಕದಲ್ಲಿ ಕುಂತ ಯುವಕನಿಗೆ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟು 3 ದಿನಗಳ ಚಾಟಿಂಗ್ನಲ್ಲಿ ಗೇರು ಹಾಕಿ ಪ್ರೀತಿ ಬೇರೆಳಿಸುವ ಹೊಲಸು ಸ್ತ್ರೀಯರು ಎಷ್ಟಿಲ್ಲ ಈ ನಿನ್ನ ಪ್ರೇಮಲೋಕದಲ್ಲಿ. ಕಾಲೇಜ್ ಹೋಗುವಾಗ ಒಬ್ಬ, ಕಾಲೇಜ್ ಮುಗಿದು ನಾಲೇಜ್ ಬಂದ ಮೇಲೆ ಒಬ್ಬ ಅಂತ ಪ್ರೀತಿಯ ಜೊತೆಗೆ ಮೋಸದಾಟ ಆಡುವ ಮಾಯಾಜಿಂಕೆಗಳು ಎಷ್ಟಿಲ್ಲ ಈ ನಿನ್ನ ಪ್ರೇಮಲೋಕದಲ್ಲಿ. ಇಷ್ಟೇ ತಾನೇ ನಿಮ್ಮ ಹೊಲಸು ಸ್ತ್ರೀಯರ ಪ್ರೀತಿ ಪವಾಡಗಳು. ಹೌದು, ನೀನು ಹೇಳಿ ಮಾಡ್ತು ನಿಜ. ಕೆಟ್ಟ ಗಂಡಸರು ಇದ್ದಾರೆ, ಕೆಟ್ಟ ಹೆಣ್ಣು ಮಕ್ಕಳು ಇದ್ದಾರೆ. ಒನ್ಸ್ ಮೋರ್ ಭೂಮಿಕಾ, ಒನ್ಸ್ ಮೋರ್. ನಾ ಬಿಗಿದ ಭಾಷೆನ ನಿನ್ನ ಮನ ತಟ್ಟಿ ತಂದ ಮೇಲೆ ಮತ್ತೆ ಟೈಮರ್ಸ್ ಮಾಡ್ತೀಯ. ಬಾರಾಣಿ, ಈ ಪ್ರೀತಿಯಿಂದ ತನ್ನ ಟೈಮಲ್ಲಕ್ಕೆ ಸ್ವೀಕರಿಸಿ ಎದೆ ತುಂಬಿ ಹಾಡುವ. ಆಗೋದಿಲ್ಲ ಆದಿ, ಖಂಡಿತ ಆಗೋದಿಲ್ಲ. ನನ್ನ ಪ್ರೀತಿ ಅಂದ್ರೇನೆ ಭಯ, ಅದ್ರಲ್ಲೂ ನಿನ್ನನ್ನ. ಇಲ್ಲ, ನಾನು ನೆನ್ಸ್ಕೊಂಡ್ರೇನೆ ಸತ್ತೋಗ್ತಿದ್ದೀನಿ. ಈ ಅಕಸ್ಮಾತ್ ನನ್ನ ಅಣ್ಣಂದ್ರಿಗೆ ಏನಾದ್ರೂ ಈ ವಿಷಯ ಗೊತ್ತಾದ್ರೆ ನನ್ನನ್ನು ಸಾಯಿಸೇ ಬಿಡ್ತಾರಷ್ಟೇ. ಪ್ರೀತಿ ದಾರಿ ಇರುವ ಈ ಸರದಾರ ನಿನ್ನ ಪಕ್ಕದಲ್ಲಿರುವಾಗ ಭಯ ಯಾಕೆ ಭೂಮಿಕಾ? ನಾ ಯಾರಿಗೂ ಗೊತ್ತಾಗದ ಹಾಗೆ ನೋಡಿಕೊಳ್ಳುತ್ತೇನೆ, ಓಕೆನಾ? ಓಕೆ ಆದಿ, ಆದ್ರೆ ನನಗೇಕೋ ನಿನ್ನನ್ನು ಪ್ರೀತಿ ಮಾಡೋದು ಅಂದ್ರೇನೆ ಮುಜುಗರ ಅನಿಸ್ತಿದೆ. ಮುಜುಗರ ಮಾಡಿಕೊಳ್ಳುವ ಪ್ರಸಂಗವಾದರೂ ಏನಿದೆ ಚಿನ್ನ?
ನಿನ್ನ ಮನದ ಗೊಂದಲವನ್ನು ಬಿಚ್ಚಿ ಹೇಳಿದರೆ ನಾನು ಬಗೆಹರಿಸುವೆ. ಬಗೆಹರಿಸುವ ಗೊಂದಲ ಅದಲ್ಲ, ಅದು ನಾನು ಕಾಲು ಜರಿದ ಕರ್ಮ. ಅಂದರೇನು ಭೂಮಿಕಾ ನಿನ್ನ ಮಾತಿನ ಒಳಮರ್ಮ? ಅಂದ್ರೆ ನೀವೊಂದು ನನ್ನ ಹತ್ರ ಕೆಟ್ಟದಾಗಿ ನಡ್ಕೊಂಡಾಗ ನನ್ನ ಕಾಪಾಡಿ ಬಂದ ಶ್ರೀರಾಮನನ್ನ ನಾನು ಪ್ರೀತಿ ಮಾಡಿಬಿಟ್ಟಿದ್ದೇನೆ. ಅದಕ್ಕೊಪ್ಪಿ ನನ್ನ ಅಣ್ಣಂದ್ರು ಅವರಿಗೆ ಕೊಡಲು ನಿಶ್ಚಯ ಮಾಡಿದ್ದಾರೆ. ನೋಡು ಭೂಮಿಕಾ, ನಾನು ನಿನ್ನನ್ನು ಮದುವೆಯಾಗಿ ಬಾಳ ಸಂಗಾತಿಯಾಗಿ ಮಾಡಿಕೊಳ್ಳುವ ಹುಚ್ಚು ಕನಸು ಕಂಡಿಲ್ಲ ಭೂಮಿಕಾ. ಮನಸಾರೆ ಪ್ರೀತಿಸಿ ನಿನ್ನ ಪ್ರಿಯತನಾಗಿರಬೇಕೆಂದು ಬಯಸಿದ್ದೇನೆ, ಇಷ್ಟೇ. ಆಯ್ತು ಆದಿ, ಆದ್ರೆ ನಮ್ಮಿಬ್ಬರ ಪ್ರೀತಿಯ ವಿಷಯ ಜೋಪಾನವಾಗಿ ಕಾಪಾಡೋದು ನಿನಗೆ ಬಿಟ್ಟಿದ್ದು. ಆಯ್ತು ಭೂಮಿ, ತೆಗೆದುಕೋ ಈ ಪ್ರೀತಿಯಿಂದ ತಂದ ಡೈಮಂಡ್ ನೆಕ್ಲೆಸ್. ಮೊದಲು ನಿನ್ನ ಕೊಳ್ಳಿಗೆ ಹಾಕಿಕೋ. ಈಗ ಹೇಗೆ ಕಾಣ್ತಾ ಇದೆ ಆದಿ? ಆಕಾಶದ ಅಂಗಳದಲ್ಲಿ ಮನ ಶೋಭಿಸುತ್ತಿರುವ ಹುಣ್ಣಿಮೆ ಚಂದ್ರನ ಪ್ರತಿಬಿಂಬದಂತೆ ಕಾಣುತ್ತಿರುವ ಭೂಮಿಕಾ. ಅದಕ್ಕೆ ಈ ಸ್ವೀಟ್ ಮೂಮೆಂಟ್ನಲ್ಲಿ ಒಂದು ಲವ್ ಸಾಂಗ್. ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ. ರೂಪವೇ ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ. ಹೆಚ್ಚಾಗಿ ಹರಿವ ಹರಿವ ಈ ಹೊಳೆಯ ಕರಿವೆ ಕರಿವೆ. ನಾನು ಕಡಲಾಗಿ ನಾನು ಕಡಲಾಗಿ ನಾನು ಕಡಲಾಗಿ ನಾನು ಕಡಲಾಗಿ. ಲವ್ಯ ಜೀವನ ಎದುರ ಸಮಯ ಗಳಿಗೆಯಲ್ಲಿ, ಹೆಜ್ಜೆಯು ಲವ್ಯ ಜೀವನ ಎದುರ ಸಮಯ ಗಳಿಗೆಯಲ್ಲಿ.
ರಂಗದಿ ಕುಣಿಯೇ ಕುಣಿಯೇ ಹರುಷ ಎತ್ತಾಗಿದೆ ಹರುಷ ಎತ್ತಾಗಿದೆ ಹರುಷ ಎತ್ತಾಗಿದೆ ಹರುಷ ಎತ್ತಾಗಿದೆ ಎಲ್ಲವೂ ಶೂನ್ಯ ನೀನೇ ಮಾತೇ ಬಾಳ ಪಯಣದಲ್ಲಿ ಎಲ್ಲವೂ ಶೂನ್ಯ ನೀನೇ ಮಾತೇ ಬಾಳ ಪಯಣದಲ್ಲಿ ನಿನ್ನ ದರದ ಜೇನು ನೀಡಿ ನೀ ಸಲ್ಲಿಸುವ ನಿನ್ನ ದರದ ಜೇನು ನೀಡಿ ನೀ ಸಲ್ಲಿಸುವ ಮಂದಾರ ಪುಷ್ಪವೇ ಮಂದಾರ ಪುಷ್ಪವೇ ಓ ಪ್ರೇಮ ಚಂದ್ರಮಾ ಓ ಪ್ರೇಮ ಚಂದ್ರಮಾ ಓ ಪ್ರೇಮ ಚಂದ್ರಮಾ ಓ ಪ್ರೇಮ ಚಂದ್ರಮಾ ತುಂಬು ಚಳಿಯಲಿ ರವಿಯ ರಸ್ತೆಯಲ್ಲಿ ತುಂಬು ಚಳಿಯಲಿ ರವಿಯ ರಸ್ತೆಯಲ್ಲಿ ಮಿರ ಮಿರ ನಿಂತುವೆ ತೀರತಿಯ ರೂಪವೇ ಮಿರ ಮಿರ ನಿಂತುವೆ ತೀರತಿಯ ರೂಪವೇ ಅನರ್ಘ್ಯ ರತ್ನವೇ ಅನರ್ಘ್ಯ ರತ್ನವೇ ಅನರ್ಘ್ಯ ರತ್ನವೇ ಅನರ್ಘ್ಯ ರತ್ನವೇ ಮನೇಲಿ ಕಾಯ್ತಾ ಇರ್ತಾರೆ, ನಾನಿನ್ ಬರ್ತೀನಿ. ಬಾಯ್ ಬಾಯ್. ಸಾ ರೇ ಗಾ ಈ ಪ್ರೀತಿ ಪ್ರೇಮ ಎಲ್ಲ ಪುಸ್ತಕದ ಬದನೆಕಾಯಿ. ಈ ಘಟ ಸರ್ಪನ ಎದುರಿಗೆ ಗರುಡನಂತೆ ಹಾರಾಡುವ ಶಿವರಾಮ, ನಿನ್ನ ಕನಸಿನ ಗೋಪುರವಿನ್ನು ಗಳತಿ ಬೀಳುವಂತೆ ನಾ ಮಾಡಿದ್ದಾಯ್ತು. ನಿನ್ನ ಮದಡಿಯಾಗುವ ಭೂಮಿಕಾ ಇನ್ನು ನನ್ನ ಹೆಗಲೇ ಏರಿದ ಪ್ರೇಮ ಹಕ್ಕಿ. ಆ ಪ್ರೇಮ ಹಕ್ಕಿಯ ಪುಕ್ಕವನ್ನು ಮೋಸದಿಂದ ಕಿತ್ತು ರೋಸದಿಂದ ತೊರೆದು ಹಾರಾಡುವ ನಿನ್ನ ಬಲಿತರಕ್ಕೆಯನ್ನು ಕಿತ್ತು ಬಿಸಾಕದಿದ್ದರೆ ಈ ಕೆಚ್ಚದೆ ಕಳೆನಾಯಕ ಆದಿಶೇಷನೇ ಅಲ್ಲ.